ಕ್ರೆಡಿಟ್ ಸ್ಕೋರ್ ಅಥವಾ ಸಿಬಿಲ್ ಸ್ಕೋರ್, ಇದನ್ನು ಯಾವ ರೀತಿ ಜಾಸ್ತಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತುಂಬ ಎಫೆಕ್ಟಿವ್ 5 ಪವರ್ಫುಲ್ ಪಾಯಿಂಟ್ಸ್ಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ 5 ಪಾಯಿಂಟ್ಗಳಲ್ಲಿ ಅಟ್ಲೀಸ್ಟ್ 3 ಪಾಯಿಂಟ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿದೆ ಆದರೆ ನಿಮ್ಮ ಸಿಬಿಲ್ ಸ್ಕೋರ್ ರಾಕೆಟ್ ಥರ ಯಾವಾಗಲೂ ಮೇಲೆ ಇರುತ್ತೆ. ಸೂಪರಾಗಿ ನಿಮ್ಮದು ಕ್ರೆಡಿಟ್ ಸ್ಕೋರ್ನ ಮೇಂಟೈನ್ ಮಾಡ್ಬೋದು. ಟಾಪ್ 5 ಸೀಕ್ರೆಟ್ಸ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ನಾನು ಹರೀಶ್ ಮೌರ್ಯ. ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕೆಲವೊಬ್ಬರು ವಿಡಿಯೋ ನೋಡ್ತಾ ಇರ್ತೀರಾ, ಸೊ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ 500 ಲೈಕ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೀವು ಮಾಡ್ತೀರಾ ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ. ಸೊ ಪ್ರತಿಯೊಬ್ಬರು ಲೈಕ್ ಮಾಡಿ, ಆಯಿತಾ? ಲೈಕು. ಇನ್ನು ಕಳೆದ ವಿಡಿಯೋದಲ್ಲಿ ಕ್ರೆಡಿಟ್ ಸ್ಕೋರ್ ಅಂದರೆ ಏನು, ಸಿಬಿಲ್ ಸ್ಕೋರ್ ಅಂದರೆ ಏನು, ಸ್ಕೋರ್ ಎಷ್ಟೆಷ್ಟಿದ್ರೆ ನಿಮಗೆ ಈಸಿಯಾಗಿ ಲೋನ್ ಸಿಗುತ್ತೆ, ಈ ರೀತಿ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಯಾರು ಆ ವಿಡಿಯೋನ ನೋಡಿಲ್ಲ ಅದು ನನ್ನ ಚಾನಲಲ್ಲಿರುತ್ತೆ, ಹೋಗಿ ನೀವು ಚೆಕ್ ಮಾಡ್ಬೋದು. ಆ ವಿಡಿಯೋನು ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗೆ. ಈ ವಿಡಿಯೋ ನೋಡಾದಮೇಲೆ ಆ ವಿಡಿಯೋನು ಕೂಡ ನೋಡಿ. ಸೊ ಸಿಬಿಲ್ ಸ್ಕೋರ್, ಡೈರೆಕ್ಟಾಗಿ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಸಿಬಿಲ್ ಸ್ಕೋರ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಮೊದಲನೇ ಎಫೆಕ್ಟಿವ್ ಪಾಯಿಂಟ್ ಅಂತ ಹೇಳಿದ್ರೆ ನಿಮ್ಮ ಕ್ರೆಡಿಟ್ ಲಿಮಿಟ್ನ ಕರೆಕ್ಟಾಗಿ ಬಳಸೋದು. ಅದು ಯಾವ ರೀತಿ ಅಂತ ಕೇಳಿದ್ರೆ, ನಿಮಗೆ 1 ಲಕ್ಷ ಕ್ರೆಡಿಟ್ ಲಿಮಿಟ್ ಇದ್ದರೆ ನೀವು ಕಂಪ್ಲೀಟ್ 1 ಲಕ್ಷನೂ ಯುಟಿಲೈಸ್ ಮಾಡಬಾರ್ದು. ಅದೇ ನೀವು ಮಾಡೋ ತಪ್ಪು. 70%, 60% ಇನ್ನೂ ಉತ್ತಮ, 1 ಲ್ಯಾಕ್ ಕ್ರೆಡಿಟ್ ಲಿಮಿಟ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನೀವು 60,000 ಅಥವಾ ಮ್ಯಾಕ್ಸ್ ಟು ಮ್ಯಾಕ್ಸ್ 70,000 ಇಷ್ಟರಲ್ಲಿ ನೀವು ಖರ್ಚುಗಳನ್ನ ಮಾಡ್ಕೊತಾ ಬಂತು ಅಂತ ಹೇಳಿದ್ರೆ ನಿಮ್ಮದು ಸಿಬಿಲ್ ಸ್ಕೋರ್ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ. ಅಥವಾ ಇನ್ನೊಂದು ಇದನ್ನೇ ಇನ್ನೊಂದು ಹತ್ರ ಮಾಡ್ಬೋದು, ನಿಮ್ಮ ಹತ್ರ 2 ಕ್ರೆಡಿಟ್ ಕಾರ್ಡ್ ಇತ್ತು ಅಂತ ಹೇಳಿದ್ರೆ ಸೊ ಇದರಲ್ಲಿ ಸ್ವಲ್ಪ ಅದರಲ್ಲಿ ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ. ಹಂಗಂತ ಹೇಳ್ಬಿಟ್ಟು ಮತ್ತೆ ಹೊಸ್ದಾಗ ಅಪ್ಲೈ ಮಾಡೋಕೆ ಹೋಗ್ಬಿಡಿ. ಯಾಕಂದರೆ ಅಗೇನ್ ನೀವು ಅಪ್ಲೈ ಮಾಡ್ತು ಅಂತ ಹೇಳಿದ್ರೆ ಆಲ್ರೆಡಿ ಕ್ರೆಡಿಟ್ ಸ್ಕೋರ್ ಕಡಿಮೆ ಇರುತ್ತೆ. ನೆಕ್ಸ್ಟು ಹೊಸ್ದಾಗ ಅಪ್ಲೈ ಮಾಡಬೇಕು ಅಂತ ಹೇಳಿದಾಗ ಕ್ರೆಡಿಟ್ ಸ್ಕೋರ್ನ ಚೆಕ್ ಮಾಡ್ತಾರೆ, ಮತ್ತೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಡ್ರಾಪ್ ಆಗುತ್ತೆ. ಸೊ ಆ ತಪ್ಪನ್ನು ಕೂಡ ಮಾಡಬೇಡಿ. ಫಸ್ಟು ನೀವು ಕ್ರೆಡಿಟ್ ಸ್ಕೋರ್ನ ಜಾಸ್ತಿ ಮಾಡ್ಕೊಳ್ಳಿ. ಸೆಕೆಂಡ್ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಪೇಮೆಂಟ್ನ ಯಾವುದೇ ಕಾರಣಕ್ಕೂ ಡಿಲೇ ಮಾಡಬೇಡಿ. ಮೊನ್ನೆ ಒಂದು ರೀಸೆಂಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಅಟ್ಲೀಸ್ಟ್ ಅಷ್ಟೊಂದು ತುಂಬ ಕಷ್ಟದ ಪರಿಸ್ಥಿತಿ ಬಂದರೆ ಮಿನಿಮಮ್ ಅಮೌಂಟ್ ಡ್ಯೂ ಅಂತ ಇರುತ್ತೆ, ಅಟ್ಲೀಸ್ಟ್ ಅದನ್ನಾದರೂ ಪೇ ಮಾಡ್ಕೊಂಬಿಡಿ. ಅದನ್ನು ನಾನು ಪ್ರಿಫರ್ ಮಾಡಲ್ಲ, ಲೇಟ್ ಚಾರ್ಜು ಮತ್ತು ಈ ಥರ ಸಮಸ್ಯೆಗಳಿಗೋಸ್ಕರ ನಾನು ಅದನ್ನು ಹೇಳ್ತಾ ಇರೋದು. ಅದು ಕೂಡ ಡೇಂಜರನ್ನೇ. ಲಾಂಗ್ ಟರ್ಮಲ್ಲಿ ಆ ಥರನೂ ಮಾಡಿದ್ರೂ ಕೂಡ ನೀವು ಮತ್ತೆ ಫಿನಾನ್ಷಿಯಲ್ ಕ್ರೈಸಿಸ್ಗೆ ಮತ್ತೆ ಸಿಗಾಕೊಂತೀರ. ಪೇಮೆಂಟ್ನ ಡಿಲೇ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಯಾವುದೇ ಕಾರಣಕ್ಕೂ ಡಿಲೇ ಮಾಡಬೇಡಿ. ಸೊ ಇದನ್ನು ನೀವು ಮಾಡ್ಕೊತಾ ಫಾಲೋ ಮಾಡ್ಕೊತಾ ಬಂತು ಅಂತ ಹೇಳಿದ್ರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ. ಇನ್ನು ಮೂರನೇ ಪಾಯಿಂಟ್, ಮೇಲಿಂದ ಮೇಲೆ ಲೋನ್ಗಳಿಗೆ ಅಪ್ಲೈ ಮಾಡೋಕ್ಕೆ ಹೋಗ್ಬಿಡಿ. ಹಂಗಂತ ಹೇಳಿದ್ರೆ ಲೋನ್ಗೆ ಅಪ್ಲೈ ಮಾಡಲೇಬೇಕು ಅಂತ ಇತ್ತು ಅಂತ ಹೇಳಿದ್ರೆ ನೀವು ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ಒಂದು ಸ್ಪೆಸಿಫಿಕ್ ಆಗಿರುವಂತಹ ಒಂದು ಆಪ್ಷನ್ನ ಇಟ್ಕೊಂಡು ಆ ರೀತಿ ಮಾಡಿ. ಒಂದು ಎಕ್ಸಾಂಪಲ್ ಏನಪ್ಪ ಅಂತ ಹೇಳಿದ್ರೆ, ನಿಮಗೆ 2 ಲಕ್ಷ ರೂಪಾಯಿ ಲೋನ್ ಬೇಕು ಅಂತ ಇರುತ್ತೆ. ನೀವೇನು ಮಾಡ್ತೀರಾ 2 ಲಕ್ಷ ಲೋನ್ ತೊಗೊಳಕ್ಕೆ, ಯಾವುದಾದ್ರು ಸ್ಪೆಸಿಫಿಕ್ ಒಂದು ಬ್ಯಾಂಕಿಗೆ ಅಪ್ಲೈ ಮಾಡೋಲ್ಲ, ಒಂದು 5 ಬ್ಯಾಂಕಿಗೆ ಅಪ್ಲೈ ಮಾಡಿಬಿಡೋದು ಲೋನ್ಗೆ. ಸೊ ಇದರಿಂದನೂ ಕೂಡ ನಿಮಗೆ ಲೋನ್ ಟ್ರ್ಯಾಕ್ಗೆ ತುಂಬ ಎಫೆಕ್ಟ್ ಆಗುತ್ತೆ. ಸೊ 5 ಬ್ಯಾಂಕಿಗೆ ಅಪ್ಲೈ ಮಾಡ್ತೀರಾ, ಸೊ 5 ಬ್ಯಾಂಕ್ ಅವರು ಮತ್ತೆ ಅದನ್ನು ಚೆಕ್ ಮಾಡ್ತಾರೆ. ಸೊ ಮತ್ತೆ ಕ್ರೆಡಿಟ್ ಚೆಕ್ ಮಾಡ್ತಾರೆ, ಮತ್ತೆ ಕ್ರೆಡಿಟ್ ಸ್ಕೋರ್ ಡೌನ್ ಆಗುತ್ತೆ. ಸೊ ನೀವು ಮೇಲಿಂದ ಮೇಲೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಕರೆಕ್ಟಾಗಿ ಒಂದೇ ಬ್ಯಾಂಕಿಗೆ ಅಲ್ಲಾಗತ್ತೆ ಅನ್ನೋ ಬ್ಯಾಂಕಿಗೆ ನೀವು ಡೀಟೇಲ್ಸ್ ಕೊಡಿ, ಅಲ್ಲಿ ಅಪ್ಲೈ ಮಾಡಿ. ಮತ್ತು 4ನೇ ಇಂಪಾರ್ಟೆಂಟ್ ಪಾಯಿಂಟ್ ಬಂದು ಕಡಿಮೆ ಲೋನ್ಗಳನ್ನ ತಗೊಂಡು ಕಡಿಮೆ ಅಮೌಂಟು ನಿಮ್ಮ ಕೈಲಿ ಕಟ್ಟೋಕ್ಕಾಗತ್ತೆ ಅನ್ನೋಂತಹ ಲೋನ್ಗಳನ್ನ ತಗೊಳ್ಳಿ, ತೊಗೊಂಬಿಟ್ಟು ಬೇಗನೆ ಕಟ್ಟಿ ತೀರಿಸ್ಕೊಡಿ. ಸೊ ಇದರಿಂದನೂ ಕೂಡ ನಿಮ್ಮ ಕ್ರೆಡಿಟ್ ಸ್ಕೋರ್ ತುಂಬಾ ಫಾಸ್ಟಾಗಿ ಗ್ರೋ ಆಗುತ್ತೆ. ಎಗೇನ್ ನಾನು ಮತ್ತೆ ನಿಮಗೆ ಲೋನ್ ತೊಗೊಂಡು ತೀರಿಸಿ ಅಂತ ಹೇಳಿದ್ದೀನಿ. ನೋಡಿ, ಹೈಯೆಸ್ಟ್ ರೇಟ್ ಆಫ್ ಇಂಟ್ರೆಸ್ಟ್ ಲೋನ್ಗೆ ಹೋಗಿ ಮತ್ತೆ ಬಡ್ಡಿನ ಜಾಸ್ತಿ ಕಟ್ಟೋ ಥರ ಮಾಡ್ಕೊಂಬೇಡಿ. ಅದನ್ನೆಲ್ಲ ತಿಳ್ಕೊಂಡು ನೀವು ತಗೊಳ್ಳಿ. ಮತ್ತು ಲಾಸ್ಟ್ ಫೈನಲ್ ಪಾಯಿಂಟ್, 5ನೇ ಪಾಯಿಂಟ್ ಅಂತ ಹೇಳಿದ್ರೆ ನಿಮ್ಮ ಕ್ರೆಡಿಟ್ ಸ್ಕೋರ್ನ ಪದೇ ಪದೇ ಚೆಕ್ ಮಾಡ್ತಾ ಇರಬೇಡಿ. ಇವಾಗ ತುಂಬ ಸುಲಭವಾದ ಆ್ಯಪ್ಗಳು ಬಂದ್ಬಿಟ್ಟಿದೆ, ಏನೇನೋ ವೆಬ್ಸೈಟ್ಗಳು ಬಂದ್ಬಿಟ್ಟಿದೆ, ಇದರಿಂದ ಏನಾಗುತ್ತೆ, ಈಸಿ ಕ್ರೆಡಿಟ್ ಸ್ಕೋರ್ನ ಚೆಕ್ ಮಾಡೋದು. ಇದು ಕೂಡ ಪ್ರಮುಖವಾದ ಕಾರಣ ಕ್ರೆಡಿಟ್ ಸ್ಕೋರ್ ಡ್ರಾಪ್ ಔಟ್ ಆಗೋಕ್ಕೆ. ಸುಮ್ಮನಾದರೂ ಚೆಕ್ ಮಾಡ್ತಾ ಇರೋದು,
ಒಂದು 15 ದಿವಸಕ್ಕೆ, ಒಂದು ತಿಂಗಳಿಗೆ, ಒಂದು 2 ತಿಂಗಳಿಗೆ ಚೆಕ್ ಮಾಡ್ತಾ ಇರೋದು. ಇದು ಕೂಡ ವೆರಿ ಬ್ಯಾಡ್. ಏನಕ್ಕೆ ಚೆಕ್ ಮಾಡ್ಕೊತೀರಾ? ನೀವು ಒಂದು ಸಲ ಚೆಕ್ ಮಾಡಿದ್ರೆ ಎಷ್ಟು ಕ್ರೆಡಿಟ್ ಸ್ಕೋರ್ ಡ್ರಾಪ್ ಆಗುತ್ತೆ ಗೊತ್ತಾ ನಿಮಗೆ? ಸೊ ಪ್ಲೀಸ್ ಪದೇ ಪದೇ ಕ್ರೆಡಿಟ್ ಸ್ಕೋರ್ನ ಚೆಕ್ ಮಾಡಿಬಿಡಿ. ಸೊ ಈ 5 ಪಾಯಿಂಟು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ನಾನು ತಿಳಿಸ್ಕೊಟ್ಟಿರುವಂಥ ಈ ಪಾಯಿಂಟಲ್ಲಿ ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ನಮ್ಮದು ವಾಟ್ಸಪ್ ನಂಬರ್ ಇದೆ, ನಿಮಗೆ ನಮ್ಮ ಪರ್ಸ್ನಲ್ ಅಸಿಸ್ಟೆನ್ಸ್ ಬೇಕು ಅಂತ ಹೇಳಿದ್ರೆ ಅದಕ್ಕೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಟೆಲಿಗ್ರಾಮ್ ಗ್ರೂಪ್ ಇದೆ, ಇದಕ್ಕೆ ನೀವು ಜಾಯಿನ್ ಮಾಡ್ಕೊಳ್ಳೋದ್ರ ಮುಖಾಂತರ ನಿಮ್ಮ ಬಿಸ್ನೆಸ್ ನಾಲೆಡ್ಜ ಹೆಚ್ಚು ಮಾಡ್ಕೊಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಆದರೆ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳೇಬೇಕು. ಕನ್ನಡಿಗರು ಕನ್ನಡಿಗರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.